ಅಂತ ಆತಂಕ ಸೃಷ್ಟಿಸಿದೆ ಕಫ್ ಸಿರಪ್. ತುರ್ತು ಸಭೆಯನ್ನ ಕರೆದಿದ್ದಾರೆ ಕೇಂದ್ರ ಆರೋಗ್ಯ ಇಲಾಖೆ. ರಾಜ್ಯಗಳ ಆರೋಗ್ಯ ಇಲಾಖೆ ಆಯುಕ್ತರ ಜೊತೆಗೆ ಕೇಂದ್ರ ಆರೋಗ್ಯ ಇಲಾಖೆ ಸಭೆಯನ್ನ ನಡೆಸ್ತಾ ಇರೋದು ಕೆಲವೇ ಕ್ಷಣಗಳಲ್ಲಿ ವರ್ಚುವಲ್ ಸಭೆ ಆರಂಭ ಆಗಲಿಕ್ಕಿದೆ. ರಾಜ್ಯ ಆರೋಗ್ಯ ಇಲಾಖೆ ಆಯುಕ್ತ ಶಿವಕುಮಾರ್ ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಕಫ್ ಸಿರಪ್ನಿಂದ ಆಗಿರುವ ಅವಘಡಗಳು, ಅಡ್ಡ ಪರಿಣಾಮದ ವಿಚಾರವಾಗಿ ಚರ್ಚೆ ನಡೆಯಲಿಕ್ಕಿದೆ ಈ ಸಭೆಯಲ್ಲಿ. ಇನ್ನು ಸಭೆಯ ಬಳಿಕ ರಾಜ್ಯಗಳಿಗೆ ಗೈಡ್ಲೈನ್ಸ್ ಅನ್ನ ಜಾರಿ ಮಾಡುವ ಸಾಧ್ಯತೆ ಇದೆ. ರಾಜ್ಯವ್ಯಾಪಿ ಅಗತ್ಯ ಕ್ರಮ ಕೈಗೊಳ್ಳುವುದಕ್ಕೆ ಸೂಚನೆ ನೀಡುವ ಸಾಧ್ಯತೆ ಇದೆ ಕೇಂದ್ರ. ನಾಳೆ ರಾಜ್ಯ ಆರೋಗ್ಯ ಇಲಾಖೆಯಿಂದಲೂ ಕೂಡ ಸಭೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 12 ಮಕ್ಕಳು ಮೃತಪಟ್ಟಿರುವಂತದ್ದು ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ. ಸೊ ಈ ಕಫ್ ಸಿರಪ್ ಎಷ್ಟರ ಮಟ್ಟಿಗೆ ಡೇಂಜರ್, ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಂದ್ರ ಆರೋಗ್ಯ ಇಲಾಖೆ ಈಗಾಗಲೇ ಒಂದು ಆದೇಶವನ್ನ ಕೂಡ ಹೊರಡಿಸಿದೆ. 2 ವರ್ಷದ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕಫ್ ಸಿರಪ್ ಅನ್ನ ಕೊಡಬೇಡಿ ಅಂತ ಹೇಳಿ. 5 ವರ್ಷದ ಮಕ್ಕಳಿಗೂ ಕೂಡ ತೀರಾ ಅಗತ್ಯ ಇದ್ದರೆ ಮಾತ್ರ ಅದು ಡಾಕ್ಟರ್ನ ಕೇಳಿ ಕೆಮ್ಮಿನ ಔಷಧಿಯನ್ನ ಕೊಡಿ. ಯಾವುದೇ ಕಾರಣಕ್ಕೂ ಕೆಮ್ಮಿನ ಔಷಧಿಯನ್ನ ಕೊಡಲೇಬೇಡಿ ಅಂತ ಕೇಂದ್ರ ಆರೋಗ್ಯ ಇಲಾಖೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಇದೇ ವಿಚಾರವಾಗಿ ಇವತ್ತು ಎಲ್ಲ ರಾಜ್ಯ ಆರೋಗ್ಯ ಇಲಾಖೆ ಆಯುಕ್ತರ ಜೊತೆಗೆ ಕೇಂದ್ರ ಆರೋಗ್ಯ ಇಲಾಖೆ ಮೀಟಿಂಗ್ ಅನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ ಮಾಡಲಿಕ್ಕಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ನಾವು ಗಮನಿಸಿದೀವಿ ಮೊನ್ನೆ ಎಂತ ಒಂದು ಅವಾಂತರ ಆಗೋಗಿತ್ತು ಅಂತ ಹೇಳಿ. ಕೆಮ್ಮಿನ ಔಷಧಿಯನ್ನ ಸೇವಿಸಿಯೇ ಮಕ್ಕಳು ಮೃತಪಟ್ಟಿರುವಂತದ್ದು ಇಡೀ ದೇಶದಾದ್ಯಂತ ಆತಂಕಕ್ಕೆ ಕಾರಣ ಆಗಿದೆ. ಇವತ್ತು ಸಭೆ ಕೂಡ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ? ಶ್ರೀಪಾದ್ ಪಾಟೀಲ್, ಯಾಕಂದ್ರೆ ದೇಶದಲ್ಲಿ ಈಗ ಸಂಚಲನ ಸೃಷ್ಟಿ ಮಾಡಿದೆ ಕೆಮ್ಮು ಮತ್ತು ಆ ಸಿರಪ್ ವಿಚಾರವಾಗಿ. ಹೀಗಾಗಿ ಎಲ್ಲ ಒಂದ್ ಕಡೆ ಪೋಷಕರು ಒಂದ್ ಕಡೆ ಆತಂಕ ಮನ ಮಾಡಿದೆ. ಅಂದ್ರೆ ಕೆಲ ಪೋಷಕರು ಹೋಗಿ ಯಾವುದೇ ಡಾಕ್ಟರ್ ಸಲಹೆ ತೆಗೆದುಕೊಳ್ಳದೆ ಡೈರೆಕ್ಟ್ ಆಗಿ ಮೆಡಿಕಲ್ ಹೋಗಿ ಕೆಲವೊಂದು ಸಿರಪ್ ಗಳನ್ನು ತೆಗೆದುಕೊಳ್ತಿದ್ದಾರೆ. ಹೀಗಾಗಿ ಆ ಒಂದು ದೃಷ್ಟಿಯಿಂದ ಒಂದ್ ಕಡೆ ಕೇಂದ್ರ ಆರೋಗ್ಯ ಇಲಾಖೆ ಇದೀಗ ಅಲರ್ಟ್ ಆಗಿದೆ. ನಮ್ಮ ರಾಜ್ಯದಲ್ಲಿ ಏನಾದರೂ ಈ ತರ ಘಟನೆಗಳು ನಡೆದಿದ್ದಾವ, ಸಿರಪ್ಗಳ ಬಗ್ಗೆ ಏನಾದರೂ ಒಂದ್ ಕಡೆ ತನಿಖೆ ಮಾಡ್ತಿದ್ರ, ಒಂದ್ ಕಡೆ ಟೆಸ್ಟ್ ಮಾಡ್ತಿದ್ರೆ ಎಂಬುದು ಒಂದ್ ಕಡೆ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಬೇರೆ ಬೇರೆ ರಾಜ್ಯದ ಆರೋಗ್ಯ ಆಯುಕ್ತರ ಜೊತೆ ಈಗ ಕೇಂದ್ರ ಆರೋಗ್ಯ ಇಲಾಖೆ ಸಭೆ ಸಹ ಮಾಡ್ತಿದೆ. ಒಂದು ಸಭೆಯಲ್ಲಿ ಯಾವ ರೀತಿಯಾಗಿ ಈ ಒಂದು ಪ್ರಕರಣಗಳು ಗಂಭೀರತೆ ಪಡೆದುಕೊಂಡಿದೆ, ಇದರಿಂದ ಅಡ್ಡ ಪರಿಣಾಮವೇನು, ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಈ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಈಗ 11-12 ಜನ ಮಕ್ಕಳು ಸಾವನ್ನಪ್ಪಿದ್ದಾರೆ ಈ ಕೆಮ್ಮು ಸಿರಪ್ ವಿಚಾರವಾಗಿ. ಹೀಗಾಗಿ ಇದರ ಬಗ್ಗೆ ಯಾವ ರೀತಿ ನಾವು ಪೋಷಕರಿಗೆ ಮನವರಿಕೆ ಮಾಡಿಕೊಡಬೇಕು. ಹೀಗಾಗಿ ಕೆಲವೊಂದು ಗೈಡ್ಲೈನ್ಸ್ ಬಿಡುಗಡೆ ಆಗಬಹುದು. ಆ ಒಂದು ದೃಷ್ಟಿಯಿಂದ ನಮ್ಮ ರಾಜ್ಯದ ಆಯುಕ್ತರು, ಆರೋಗ್ಯ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಆ ಒಂದು ಸಭೆಯಲ್ಲಿ ಕೆಲವೊಂದು ನಿರ್ಧಾರಗಳಾಗುತ್ತೆ, ಕೆಲವೊಂದು ಗೈಡ್ಲೈನ್ಸ್ ಬಿಡಬಹುದು, ಪೋಷಕರಿಗೆ ಒಂದ್ ಕಡೆ ಗೈಡ್ಲೈನ್ಸ್ ಬಿಡಬಹುದು, ಮತ್ತೊಂದ್ ಕಡೆ ಡಾಕ್ಟರ್ಗಳಿಗೆ ಗೈಡ್ಲೈನ್ಸ್ ಬಿಡಬಹುದು. ಯಾವ ರೀತಿ ಸಿರಪ್ ಕೊಡಬೇಕು, ಎಷ್ಟು ವರ್ಷದ ಮಕ್ಕಳಿಗೆ ಎಂತದ್ದು ಸಿರಪ್ ಕೊಡಬೇಕು ಎಂಬುದ್ರ ಸಹ ಮಾಹಿತಿಯನ್ನ ಹೇಳಬಹುದು. ಈ ಒಂದು ದೃಷ್ಟಿಯಿಂದ ಸಭೆ ಆಗುತ್ತೆ. ಸಭೆ ನಡೀತಾ ಇದೆ. ಇನ್ನೇನು ಸಭೆಯಲ್ಲಿ ಕೆಲ ಹೊತ್ತಿನಲ್ಲಿ ಆರೋಗ್ಯ ಅಧಿಕಾರಿಗಳು ಭಾಗಿಯಾಗಿ ಕೆಲ ಸ್ಪಷ್ಟತೆ ಸಹ ಏನೋ ಗೊತ್ತಾಗಲಿದೆ. ಅಂದ್ರೆ ಯಾವ ರೀತಿಯಾಗಿ ಡಾಕ್ಟರ್ಗಳು ಮಕ್ಕಳನ್ನ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ, ಮಕ್ಕಳಿಗೆ ಯಾವ ರೀತಿ ಸಿರಪ್ ಕೊಡಬೇಕಾಗುತ್ತೆ, ಪೋಷಕರು ಯಾವ ರೀತಿ ನಡೆದುಕೊಳ್ಳಬೇಕು, ಇದೆಲ್ಲದರ ವಿಷಯ ಬಗ್ಗೆ ಚರ್ಚೆ ಆಗಲಿದೆ. ಶ್ರೀಪಾದ್ ಪಾಟೀಲ್, ಓಕೆ, ಥ್ಯಾಂಕ್ ಯು ಮಾಹಿತಿಗಾಗಿ. ಆತಂಕ ಸೃಷ್ಟಿಸಿದೆ ಕಫ್ ಸಿರಪ್. ತುರ್ತು ಸಭೆಯನ್ನ ಕರೆದಿದ್ದಾರೆ ಕೇಂದ್ರ ಆರೋಗ್ಯ ಇಲಾಖೆ. ರಾಜ್ಯಗಳ ಆರೋಗ್ಯ ಇಲಾಖೆ ಆಯುಕ್ತರ ಜೊತೆಗೆ ಕೇಂದ್ರ ಆರೋಗ್ಯ ಇಲಾಖೆ ಸಭೆಯನ್ನ ನಡೆಸ್ತಾ ಇರೋದು ಕೆಲವೇ ಕ್ಷಣಗಳಲ್ಲಿ ವರ್ಚುವಲ್ ಸಭೆ ಆರಂಭ ಆಗಲಿಕ್ಕಿದೆ. ರಾಜ್ಯ ಆರೋಗ್ಯ ಇಲಾಖೆ ಆಯುಕ್ತ ಶಿವಕುಮಾರ್ ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಕಫ್ ಸಿರಪ್ನಿಂದ ಆಗಿರುವ ಅವಘಡಗಳು, ಅಡ್ಡ ಪರಿಣಾಮದ ವಿಚಾರವಾಗಿ ಚರ್ಚೆ ನಡೆಯಲಿಕ್ಕಿದೆ ಈ ಸಭೆಯಲ್ಲಿ. ಇನ್ನು ಸಭೆಯ ಬಳಿಕ ರಾಜ್ಯಗಳಿಗೆ ಗೈಡ್ಲೈನ್ಸ್ ಅನ್ನ ಜಾರಿ ಮಾಡುವ ಸಾಧ್ಯತೆ ಇದೆ. ರಾಜ್ಯವ್ಯಾಪಿ ಅಗತ್ಯ ಕ್ರಮ ಕೈಗೊಳ್ಳುವುದಕ್ಕೆ ಸೂಚನೆ ನೀಡುವ ಸಾಧ್ಯತೆ ಇದೆ ಕೇಂದ್ರ. ನಾಳೆ ರಾಜ್ಯ ಆರೋಗ್ಯ ಇಲಾಖೆಯಿಂದಲೂ ಕೂಡ ಸಭೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 12 ಮಕ್ಕಳು ಮೃತಪಟ್ಟಿರುವಂತದ್ದು ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ. ಸೊ ಈ ಕಫ್ ಸಿರಪ್ ಎಷ್ಟರ ಮಟ್ಟಿಗೆ ಡೇಂಜರ್, ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಂದ್ರ ಆರೋಗ್ಯ ಇಲಾಖೆ ಈಗಾಗಲೇ ಒಂದು ಆದೇಶವನ್ನ ಕೂಡ ಹೊರಡಿಸಿದೆ. 2 ವರ್ಷದ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕಫ್ ಸಿರಪ್ ಅನ್ನ ಕೊಡಬೇಡಿ ಅಂತ ಹೇಳಿ. 5 ವರ್ಷದ ಮಕ್ಕಳಿಗೂ ಕೂಡ ತೀರಾ ಅಗತ್ಯ ಇದ್ದರೆ ಮಾತ್ರ ಅದು ಡಾಕ್ಟರ್ನ ಕೇಳಿ
ಕೆಮ್ಮಿನ ಔಷಧಿಯನ್ನ ಕೊಡಿ, ಯಾವುದೇ ಕಾರಣಕ್ಕೂ ಕೆಮ್ಮಿನ ಔಷಧಿಯನ್ನ ಕೊಡಲೇಬೇಡಿ ಅಂತ ಕೇಂದ್ರ ಆರೋಗ್ಯ ಇಲಾಖೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಇದೇ ವಿಚಾರವಾಗಿ ಇವತ್ತು ಎಲ್ಲ ರಾಜ್ಯ ಆರೋಗ್ಯ ಇಲಾಖೆ ಆಯುಕ್ತರ ಜೊತೆಗೆ ಕೇಂದ್ರ ಆರೋಗ್ಯ ಇಲಾಖೆ ಮೀಟಿಂಗ್ ಅನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ ಮಾಡಲಿಕ್ಕಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ನಾವು ಗಮನಿಸಿದೀವಿ ಮೊನ್ನೆ ಎಂತ ಒಂದು ಅವಾಂತರ ಆಗೋಗಿತ್ತು ಅಂತ ಹೇಳಿ. ಕೆಮ್ಮಿನ ಔಷಧಿಯನ್ನ ಸೇವಿಸಿಯೇ ಮಕ್ಕಳು ಮೃತಪಟ್ಟಿರುವಂತದ್ದು ಇಡೀ ದೇಶದಾದ್ಯಂತ ಆತಂಕಕ್ಕೆ ಕಾರಣ ಆಗಿದೆ. ಇವತ್ತು ಸಭೆ ಕೂಡ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ? ಶ್ರೀಪಾದ್ ಪಾಟೀಲ್, ಯಾಕಂದ್ರೆ ದೇಶದಲ್ಲಿ ಈಗ ಸಂಚಲನ ಸೃಷ್ಟಿ ಮಾಡಿದೆ ಕೆಮ್ಮು ಮತ್ತು ಆ ಸಿರಪ್ ವಿಚಾರವಾಗಿ. ಹೀಗಾಗಿ ಎಲ್ಲ ಒಂದ್ ಕಡೆ ಪೋಷಕರು ಒಂದ್ ಕಡೆ ಆತಂಕ ಮನ ಮಾಡಿದೆ. ಅಂದ್ರೆ ಕೆಲ ಪೋಷಕರು ಹೋಗಿ ಯಾವುದೇ ಡಾಕ್ಟರ್ ಸಲಹೆ ತೆಗೆದುಕೊಳ್ಳದೆ ಡೈರೆಕ್ಟ್ ಆಗಿ ಮೆಡಿಕಲ್ ಹೋಗಿ ಕೆಲವೊಂದು ಸಿರಪ್ ಗಳನ್ನು ತೆಗೆದುಕೊಳ್ತಿದ್ದಾರೆ. ಹೀಗಾಗಿ ಆ ಒಂದು ದೃಷ್ಟಿಯಿಂದ ಒಂದ್ ಕಡೆ ಕೇಂದ್ರ ಆರೋಗ್ಯ ಇಲಾಖೆ ಇದೀಗ ಅಲರ್ಟ್ ಆಗಿದೆ. ನಮ್ಮ ರಾಜ್ಯದಲ್ಲಿ ಏನಾದರೂ ಈ ತರ ಘಟನೆಗಳು ನಡೆದಿದ್ದಾವ, ಸಿರಪ್ಗಳ ಬಗ್ಗೆ ಏನಾದರೂ ಒಂದ್ ಕಡೆ ತನಿಖೆ ಮಾಡ್ತಿದ್ರ, ಒಂದ್ ಕಡೆ ಟೆಸ್ಟ್ ಮಾಡ್ತಿದ್ರೆ ಎಂಬುದು ಒಂದ್ ಕಡೆ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಬೇರೆ ಬೇರೆ ರಾಜ್ಯದ ಆರೋಗ್ಯ ಆಯುಕ್ತರ ಜೊತೆ ಈಗ ಕೇಂದ್ರ ಆರೋಗ್ಯ ಇಲಾಖೆ ಸಭೆ ಸಹ ಮಾಡ್ತಿದೆ. ಒಂದು ಸಭೆಯಲ್ಲಿ ಯಾವ ರೀತಿಯಾಗಿ ಈ ಒಂದು ಪ್ರಕರಣಗಳು ಗಂಭೀರತೆ ಪಡೆದುಕೊಂಡಿದೆ, ಇದರಿಂದ ಅಡ್ಡ ಪರಿಣಾಮವೇನು, ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಈ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಈಗ 11-12 ಜನ ಮಕ್ಕಳು ಸಾವನ್ನಪ್ಪಿದ್ದಾರೆ ಈ ಕೆಮ್ಮು ಸಿರಪ್ ವಿಚಾರವಾಗಿ. ಹೀಗಾಗಿ ಇದರ ಬಗ್ಗೆ ಯಾವ ರೀತಿ ನಾವು ಪೋಷಕರಿಗೆ ಮನವರಿಕೆ ಮಾಡಿಕೊಡಬೇಕು. ಹೀಗಾಗಿ ಕೆಲವೊಂದು ಗೈಡ್ಲೈನ್ಸ್ ಬಿಡುಗಡೆ ಆಗಬಹುದು. ಆ ಒಂದು ದೃಷ್ಟಿಯಿಂದ ನಮ್ಮ ರಾಜ್ಯದ ಆಯುಕ್ತರು, ಆರೋಗ್ಯ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಆ ಒಂದು ಸಭೆಯಲ್ಲಿ ಕೆಲವೊಂದು ನಿರ್ಧಾರಗಳಾಗುತ್ತೆ, ಕೆಲವೊಂದು ಗೈಡ್ಲೈನ್ಸ್ ಬಿಡಬಹುದು, ಪೋಷಕರಿಗೆ ಒಂದ್ ಕಡೆ ಗೈಡ್ಲೈನ್ಸ್ ಬಿಡಬಹುದು, ಮತ್ತೊಂದ್ ಕಡೆ ಡಾಕ್ಟರ್ಗಳಿಗೆ ಗೈಡ್ಲೈನ್ಸ್ ಬಿಡಬಹುದು. ಯಾವ ರೀತಿ ಸಿರಪ್ ಕೊಡಬೇಕು, ಎಷ್ಟು ವರ್ಷದ ಮಕ್ಕಳಿಗೆ ಎಂತದ್ದು ಸಿರಪ್ ಕೊಡಬೇಕು ಎಂಬುದು ಸಹ ಮಾಹಿತಿಯನ್ನ ಹೇಳಬಹುದು. ಈ ಒಂದು ದೃಷ್ಟಿಯಿಂದ ಸಭೆ ಆಗುತ್ತೆ. ಸಭೆ ನಡೀತಾ ಇದೆ. ಇನ್ನೇನು ಸಭೆಯಲ್ಲಿ ಕೆಲ ಹೊತ್ತಿನಲ್ಲಿ ಆರೋಗ್ಯ ಅಧಿಕಾರಿಗಳು ಭಾಗಿಯಾಗಿ ಕೆಲ ಸ್ಪಷ್ಟತೆ ಸಹ ಏನು ಗೊತ್ತಾಗಲಿದೆ. ಅಂದ್ರೆ ಯಾವ ರೀತಿಯಾಗಿ ಡಾಕ್ಟರ್ಗಳು ಮಕ್ಕಳನ್ನ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ, ಮಕ್ಕಳಿಗೆ ಯಾವ ರೀತಿ ಸಿರಪ್ ಕೊಡಬೇಕಾಗುತ್ತೆ, ಪೋಷಕರು ಯಾವ ರೀತಿ ನಡೆದುಕೊಳ್ಳಬೇಕು, ಇದೆಲ್ಲದರ ವಿಷಯ ಬಗ್ಗೆ ಚರ್ಚೆ ಆಗಲಿದೆ. ಶ್ರೀಪಾದ್ ಪಾಟೀಲ್, ಓಕೆ, ಥ್ಯಾಂಕ್ ಯು ಮಾಹಿತಿಗಾಗಿ. ಆ ಒಂದು ಸಭೆಯಲ್ಲಿ ಕೆಲವೊಂದು ನಿರ್ಧಾರಗಳಾಗುತ್ತೆ, ಕೆಲವೊಂದು ಗೈಡ್ಲೈನ್ಸ್ ಬಿಡಬಹುದು, ಪೋಷಕರಿಗೆ ಒಂದ್ ಕಡೆ ಗೈಡ್ಲೈನ್ಸ್ ಬಿಡಬಹುದು, ಮತ್ತೊಂದ್ ಕಡೆ ಡಾಕ್ಟರ್ಗಳಿಗೆ ಗೈಡ್ಲೈನ್ಸ್ ಬಿಡಬಹುದು. ಯಾವ ರೀತಿ ಸಿರಪ್ ಕೊಡಬೇಕು, ಎಷ್ಟು ವರ್ಷದ ಮಕ್ಕಳಿಗೆ ಎಂತದ್ದು ಸಿರಪ್ ಕೊಡಬೇಕು ಎಂಬುದು ಸಹ ಮಾಹಿತಿಯನ್ನ ಹೇಳಬಹುದು. ಈ ಒಂದು ದೃಷ್ಟಿಯಿಂದ ಸಭೆ ಆಗುತ್ತೆ. ಸಭೆ ನಡೀತಾ ಇದೆ. ಇನ್ನೇನು ಸಭೆಯಲ್ಲಿ ಕೆಲ ಹೊತ್ತಿನಲ್ಲಿ ಆರೋಗ್ಯ ಅಧಿಕಾರಿಗಳು ಭಾಗಿಯಾಗಿ ಕೆಲ ಸ್ಪಷ್ಟತೆ ಸಹ ಏನು ಗೊತ್ತಾಗಲಿದೆ. ಅಂದ್ರೆ ಯಾವ ರೀತಿಯಾಗಿ ಡಾಕ್ಟರ್ಗಳು ಮಕ್ಕಳನ್ನ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ, ಮಕ್ಕಳಿಗೆ ಯಾವ ರೀತಿ ಸಿರಪ್ ಕೊಡಬೇಕಾಗುತ್ತೆ, ಪೋಷಕರು ಯಾವ ರೀತಿ ನಡೆದುಕೊಳ್ಳಬೇಕು, ಇದೆಲ್ಲದರ ವಿಷಯ ಬಗ್ಗೆ ಚರ್ಚೆ ಆಗಲಿದೆ. ಶ್ರೀಪಾದ್ ಪಾಟೀಲ್, ಓಕೆ, ಥ್ಯಾಂಕ್ ಯು ಮಾಹಿತಿಗಾಗಿ.